ನೋಡಿದ್ರು ಹತ್ತಿ ಪಕ್ಷಿಗಳು ಒಂದಕ್ಕೊಂದು ಸೀಮೆ ತೊಡಗಿರ್ತಾ ಇದೆ. ಇದನ್ನೆಲ್ಲ ನೋಡಿದ್ರೆ ನನಗೂ ತುಂಬಾ ಆಸೆ ಆಗ್ತದೆ. ಆದ್ರೆ ಇದೇ ಸ್ಥಳಕ್ಕೆ ಬಾ ಅಂತ ಫೋನ್ ಮಾಡಿದ ಸಾಗರ್ ಇಷ್ಟೊತ್ತಾದ್ರೆ ಯಾಕೆ ಬರಲಿಲ್ಲ? ಸಾಗರ ಬೇಗ ಬಾ ಸಾಗರ್. ಇದೇನು ರೋಹಿಣಿ, ಆಕಾಶ ಮಲ್ಲಿಗೆ ಅಂತ ಅರಳಿ ನೋಡುವ ನಿನ್ನ ಮುಖದಾವರಿಯನ್ನು ಮಳೆ ಆಸೆ ನಿಟ್ಟಿಸಿರು ಎದ್ದು ಕಾಣುತ್ತಿದ್ದಲ್ಲೇ ಬಾಕಿ. ಏನ್ ಮಾಡಲಿ ಸಾಗರ್, ಆಕಾಶ ನಿರಾಸೆದಿಂದ ರೆಕ್ಕೆಯನ್ನು ಕಳೆದುಕೊಂಡು ನಿರಾಸದಿಂದ ಬೇಲೆಯಲ್ಲಿ ಬಿದ್ದು ಒದ್ದಾಡುವಂತಾಗಿದೆ ನನ್ನ ಬಾಳು. ಹೇಗೆ ಸಾಗಿಸ್ಬೇಕಂತ ಒಂದು ತಿಳಿದಿಲ್ಲ ನನ್ನ ಜೀವನದ ಬಾಳು. ನಿನ್ನ ವಿಷಯದಲ್ಲಿ ನನ್ನ ಬಾಳು ದಿಕ್ಕು ದೋಚುವೆಂಬ ಕನಸಿನ ಕಟ್ಟಡ ಕಟ್ಟಬೇಕು. ನಾನು ಬರುವಷ್ಟರಲ್ಲಿ ಸ್ವಲ್ಪ ವಿಳಂಬವಾಯಿತು ಸಾರಿ ಡಾರ್ಲಿಂಗ್. ಎಲ್ಲಿ ಬಿಡಿ ಸಾಗರ್, ನಮ್ಮ ಮದುವೆ ವಿಷಯ ಎಲ್ಲಿವರೆಗೆ ಬಂತು? ಮದುವೆ ವಿಷಯ ಬರತ್ತಾಸಬೇಕನ್ನಷ್ಟರಲ್ಲಿ ನನ್ನಣ್ಣ ಒಂದಲ್ಲ ಒಂದು ಸಮಸ್ಯೆ ಸುಳಿಯಲ್ಲಿ ಸಿಲುಕಿರುತ್ತಾನೆ. ಏನು ಮಾಡಬೇಕೆಂಬುದೇ ತಿಳಿಯುತ್ತಿಲ್ಲ. ನೋಡು ಸರ್, ನಿಮ್ಮನ ಸಮಸ್ಯೆ ಸಾಗರದಲ್ಲಿಟ್ಟಿದಂತ ನನ್ನ ಜೀವನ ಹಾಳು ಮಾಡಬೇಡಿ. ಯಾಕೆಂದ್ರೆ ನಮ್ಮಿಬ್ಬರ ಪ್ರೇಮ ಇದೇ ರೀತಿ ಮುರಿದು ಬಿದ್ದರೆ ಮುಂದೆ ನಮ್ಮ ಜೀವನದ ಗತಿ ಆದರೆ ಹೇಗಾಗಬೇಕಂತ ನೀನೇ ಹೇಳು. ನಮ್ಮಿಬ್ಬರದ ಜೀವನದ ಬಗ್ಗೆ ಸುದ್ದಿ ಬರೆಸಿ ಮಾತನಾಡುತ್ತಾ ನನ್ನನ್ನು ಕಟ್ಟಾಕ ಬೇಗ ಹೇಳು. ನಿನ್ನ ಮನದಲ್ಲಿ ಅಡುಗೆ ನೋಡು, ಅಂದ್ರೆ ಕಾಲೇಜು ವಾಸ್ತಕ್ಯದಲ್ಲಿ ನಾನು ನಿನ್ನ ಮುಂದೆ ಹೇಳಿದ ಒಂದು ಮಾತು ಸುಳ್ಳು ಅಂತ ಬಂದ್ರೆ ಮಾಡ್ತಾರೆ. ಅಂದರೆ ನಿನಗೆ ಬಂಧು ಬಳಗ ಇದ್ದಾರೆ? ಬಂಧು ಬಳಗ ಅಂತೂ ಯಾರೂ ಇಲ್ಲ. ಆದ್ರೆ ನನ್ನ ಮಲತಾಯಿ ತಾಯಿ ಮಗ ನನಗಂತ ಒಬ್ಬ ಅಣ್ಣ ಇದ್ದೇನೆ ಅಷ್ಟೇ. ನಿನ್ನಣ್ಣ ಜೀವಂತ ಇದ್ದರೂ ನನಗೇಕೆ ಸುಳ್ಳು ಹೇಳಿ? ಆ ಸಂದರ್ಭ ಸುಳ್ಳು ಹೇಳುವಂತ ಮಾಡಿತ್ತು. ನೋಡು ನನ್ನ, ಯಾಕಂದ್ರೆ ಅವನೊಬ್ಬ ಗೋಮುಖ ವ್ಯಾಘ್ರ ಇದ್ದಾನೆ. ಬಡವರ ಆಸ್ತಿಯನ್ನು ನುಂಗಿ ಎತ್ತ ಹಾಕಿ ಮೆರ್ತಾ ಇದ್ದಾನೆ ಆ ನನ್ನ ಒಬ್ಬ. ಅವನು ಮಾತ್ರ ದೋಣಂಬರ್ ಆಗಿ ಅಡ್ಡಿ ಆಗುತ್ತೇನೆ ಅಂತ ನನ್ನ ಅನಾಥ ಆಶ್ರಮದಲ್ಲಿ ಬಿಟ್ಟು ಬಂದ. ಅವನು ಇಲ್ಲಿವರೆಗೂ ಯಾರು ಆಸ್ರದಲ್ಲಿ ಬೆಳೆದು ದೊಡ್ಡವಳಾಗಿ ಕಾಲೇಜ್ ಹಂತಕ್ಕೆ ಸೇರುವಂತಾಯ್ತು ನನ್ನ ಜೀವನ. ಈ ಊರಲ್ಲಿ ಇರುವ ನಿನ್ನಣ್ಣನ್ನು ಯಾರೆಂದು ಕೇಳಬಹುದೇ? ಬೇರೆ ಯಾರಲ್ಲ, ಈ ಊರಲ್ಲಿ ಪ್ರಳಯ ರಾಜನಿದಲ್ಲ ಅವನೇ ನಮ್ಮಣ್ಣ. ಓ, ನಮ್ಮೂರ ದಣಿಗಳ ತಂಗೆಯೇ ನೀನು? ಹಾಗಾದರೆ ನಮಗೂ ನಿಮಗೂ ಆಕಾಶ ಭೂಮಿಯಷ್ಟು ಅಂತರ. ಮೇಲಾಗಿ ನಮ್ಮ ನಿಮ್ಮ ವೈಶ್ಯನ ಬೂದಿ ಮುಚ್ಚದ ಕೆಂಡದಂತೆ ಆಯಿತು. ನನ್ನ ಜಾತಿಯ ಬೇರೆ, ನಿನ್ನ ಜಾತಿಯ ಸಾಗರ. ಜಾತಿ ಎಂಬ ಅಡ್ಡಗೋಡೆನು ನಮ್ಮ ಜೀವನದಲ್ಲಿ ಕಟ್ಟಬೇಡ. ಯಾಕೆಂದ್ರೆ ಉರಿಯುತ್ತಿರುವ ಬೆಂಕಿಗೆ ಎಲ್ಲಿದೆ ಜಾತಿ? ಬೀಸುತ್ತಿರುವ ಗಾಳಿಗೆ ಎಲ್ಲಿದ್ದೇ ಬರ್ತಿದೆ ಜಾತಿ? ಒಂದು ವೇಳೆ ನೀ ನನ್ನ ಮಾತಿಗೆ ಒಪ್ಪದಿದ್ರೆ ಒಂದು ದೊಡ್ಡ ವಿಷಯವನ್ನು ಸೇವಿಸಿ ನಾನು ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಶಿವನಿಗಾಗುತ್ತೇನೆ. ಸಾವನ್ನು ತಾವೇ ಸೋಗಿಸಿಕೊಳ್ಳುವುದು ಏಡಿಗಳ ಲಕ್ಷಣ. ಮೇಲಾಗಿ ಈ ಜೀವ ಮರಳಿ ಬರುವುದಕ್ಕೆ ಹುಲ್ಲು ಕೆಲವು. ರೋಹಿಣಿ, ನೀನು ಮನಸ್ಸಿಗೆ ಯಾವತ್ತೂ ತಾಪ ಮಾಡಿಕೊಳ್ಳಬೇಡ. ನಿನ್ನಣ್ಣನಂತ ನೂರಾರು ಗುಂಡರು ದಂಡು ಕಟ್ಟುಕೊಂಡು ಬಂದರು ಮಿತ್ರ ಪ್ರೇಮ ಬೇರೆ ಪಡಿಸಲಕ್ಕೂ ಸಾಧ್ಯವಿಲ್ಲ. ಅಂದರೆ ಮನದಾಳದ ಹರ್ಷ ನಿಮ್ಮ ಮೃದುವಾದ ಹೃದಯ ನನ್ನ ಪ್ರೀತಿಯನ್ನು ಒಪ್ಪಿಕೊಂಡು ಬಿಟ್ಟ. ಹೃದಯಂತರಾಳದ ಪ್ರೀತಿಸುವ ನಿನ್ನಂತ ಪ್ರಿಯತಮೆ, ಪ್ರೀತಿ ಎಂಬ ಬಳ್ಳಿ ಕತ್ತರಿಸುವ ಕಟಕ ನಾನಾಗಲಾರೆ. ನೀನು ನನ್ನ ಬಳಾರಥ ಸಾಗಿಸುವ ಸೌಂದರ್ಯ. ಅಪ್ಪ, ಇಂದು ನನ್ನ ಜನ್ಮ ಸ್ವಾರ್ಥಕ್ಕಾಯ್ತು. ಇನ್ನು ಮುಂದೆ ನಾನು ನಿಮ್ಮ ಕಣ್ಣಿಡಿದು ನಿಮ್ಮ ಸತಿಯಾಗಿದ್ದೇನೆ. ನಿಮ್ಮ ಕಷ್ಟದಲ್ಲಿ ನಾನು ಕೂಡ ಭಾಗಿಯಾಗಿರ್ತೇನೆ. ಇದು ನಿಮ್ಮ ಸತಿಯಾಗಿ ನಿಮ್ಮ ಋಣ ತೀರಿಸುತ್ತೇನೆ. ನವ ಪ್ರೇಮಿಗಳ ಸನ್ವಿಲನ ಕಂಡು ಅಚ್ಚು ಹಸಿರಿನಂತೆ ಊಬನದಲ್ಲಿ ಕುಳಿತು ಗಿಲಿ ಕೋಗಿಲಿಗಳು ಮೊದಲ ನುಡಿಸಂದು ನಿನ್ನ ಮೊದಲ ಕಂಠದ ಪ್ರೇಮ. ಏನಿದು ಪ್ರಣಯದ ಪೂರ್ವಜರನ್ನೇ ಅಪ್ಪಣೆ ಕೊಟ್ಟಿರುವಾಗ ನಿನ್ನ ಮಾತಿಗೆ ನಾನಿಲ್ಲಿ ಹೇಳ್ತೇನೆ. ನಿಮ್ಮ ಇಷ್ಟದಂತೆ ಹಾಡಿಕೊಳ್ಳಿ ಬಾ ನನ್ನ ಮನ ತನಸ. ಸಾಧಾರಣ
Thank you.